ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಐ ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಡ್ರೈ ಕಾಫ್, ಒಣ ಕೆಮ್ಮು ಅಂತ ಏನು ಹೇಳ್ತಾರೆ ಅದಕ್ಕೆ ಒಂದು ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ಬೇಕು ಅಂತ ಇದ್ದೀನಿ. ಈ ಡ್ರೈ ಕಾಫ್ ಆಲ್ಮೋಸ್ಟ್ ಸ್ಟಾರ್ಟ್ ಆಗೋದು ಏನಕ್ಕೆ ಅಂತ ಹೇಳಿದರೆ, ನಿಮ್ಮ ಬಾಡಿನಲ್ಲಿ ಹೀಟ್ ಅಂಶ ಜಾಸ್ತಿ ಆದಾಗ ಈ ಡ್ರೈ ಕಾಫ್ ಸ್ಟಾರ್ಟ್ ಆಗುತ್ತೆ. ಇವಾಗ ನೀವು ಏನಾದರೂ ಟ್ಯಾಬ್ಲೆಟ್ ತಿಂತಿರ್ತೀರ, ಟ್ಯಾಬ್ಲೆಟ್ ತಿಂದಾಗ ನಿಮ್ಮ ಬಾಡಿನಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಸೊ ಆ ಟೈಮ್ನಲ್ಲಿ ಡ್ರೈ ಕಾಫ್ ಸ್ಟಾರ್ಟ್ ಆಗುತ್ತೆ. ಇವಾಗ ನನಗಂತೂ ಇವಾಗ ಜ್ವರ ಶೀತ ಬಂತು ಅಂತ ಹೇಳಿ ನಾನು ಏನಾದರೂ ಟ್ಯಾಬ್ಲೆಟ್ ತೊಗೊಂಡೆ ಅಂತ ಹೇಳಿದರೆ ನನಗೆ ಡ್ರೈ ಕಾಫ್ ಸ್ಟಾರ್ಟ್ ಆಗೇ ಆಗುತ್ತೆ. ಏನು ಮಾಡಿದ್ರೂ ಕಡಿಮೆ ಆಗಲ್ಲ. ಇದ್ರಷ್ಟು ಕೆಟ್ಟ ಸಮಸ್ಯೆ ಯಾವುದೂ ಇಲ್ಲ. ಯಾರ ಹತ್ರ ಮಾತಾಡೋಕ್ಕಾಗಲ್ಲ. ರಾತ್ರಿ ಟೈಮಂತೂ ತುಂಬ ಜಾಸ್ತಿ ಆಗುತ್ತೆ. ಆ ಟೈಮ್ನಲ್ಲಿ ನೀವು ಈ ಹೋಮ್ ರೆಮಿಡಿಯನ್ನು ಮಾಡ್ಕೊಂಡು ಕುಡಿದ್ರೆ ನಿಮಗೆ ಡ್ರೈ ಕಾಫ್ ಇರೋದು ಕಡಿಮೆ ಆಗ್ತಾ ಬರುತ್ತೆ. ಇದು ತುಂಬಾ ಒಳ್ಳೆಯ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಆ್ಯಂಡ್ ಓನ್ಲಿ 2 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಇದನ್ನು ಮಾಡ್ಕೊಳ್ಬೇಕು. ಸೊ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಫಸ್ಟಿಗೆ ನಾನೊಂದು ಏನದು ಪಾತ್ರೆನ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಪಾತ್ರೆ ಇಟ್ಕೊಳ್ಳಿ. ಕಬ್ಬಿಣದ ಪಾತ್ರೆ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ಜೀರಿಗೆ ತುಂಬಾ ತಂಪು ಆ್ಯಂಡ್ ತುಂಬಾ ಒಳ್ಳೆಯದು. ನಿಮ್ಮ ಬಾಡಿನಲ್ಲಿ ಏನಾದರೂ ಪೇಯ್ನ್ ಇದ್ದರೂ ಸಹ ಆ ಜೀರಿಗೆಯಿಂದ ಕಡಿಮೆ ಆಗತ್ತೆ. ಈ ಜೀರಿಗೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಈ ಜೀರಿಗೆ ಏನಿದೆ ಇದು ಕಪ್ಪು ಕಲರ್ ಆಗಬೇಕು, ಫುಲ್ಲು ಕಪ್ಪು ಕಲರ್ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಾನು ಆಲ್ರೆಡಿ ಜೀರಿಗೆ ಮತ್ತು ಮೆಂತ್ಯದ ಕಷಾಯನೂ ತೋರಿಸಿದ್ದೀನಿ. ಅದು ಸಹ ದೇಹಕ್ಕೆ ತುಂಬಾ ತಂಪು. ಇದು ಅಷ್ಟೇ ತುಂಬ ಒಳ್ಳೆಯದು ಡ್ರೈ ಕಾಫ್ಗೆ. ನೀವು ಈ ಕಷಾಯವನ್ನು ದಿನಕ್ಕೆ 2ರಿಂದ 3 ಸಲ ನೀವು ಕುಡಿಲೇಬೇಕಾಗತ್ತೆ. ಆ ಥರ ಕುಡಿದಾಗ ನಿಮ್ಮ ಡ್ರೈ ಕಾಫ್ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ, ಕಂಟ್ರೋಲಿಗೆ ಬರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಕಪ್ಪು ಕಲರ್ ಬರ್ತಾ ಇದೆ. ಇದು ಫುಲ್ಲು ಕಪ್ಪು ಕಲರ್ ಆಗೋವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೊತೀನಿ. ಇದು ಆಲ್ಮೋಸ್ಟ್ ಕಪ್ಪು ಕಲರ್ ಬಂದಿದೆ. ಇವಾಗ ನಾನು ಇದನ್ನು ಏನು ಮಾಡಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ಜಜ್ಜಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ 2 ಲೋಟ ನೀರನ್ನು ಇಟ್ಕೊಂಡಿದ್ದೀನಿ. ಈ 2 ಲೋಟ ನೀರನ್ನು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದರೆ, 1 ಗ್ಲಾಸ್ ಆಗೋವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ 2 ಲೋಟ ನೀರನ್ನು ನಾನು ಇಟ್ಕೊಂಡಿದ್ದೀನಿ. ಆ ಪುಡಿಯನ್ನು ಇದಕ್ಕೆ ಹಾಕಿಬಿಟ್ಟು ಉಂಡೆ ಬೆಲ್ಲ ಅಥವಾ ಕಪ್ಪು ಬೆಲ್ಲ ಅಂತ ಏನು ಸಿಗತ್ತೆ ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಕಪ್ಪು ಬೆಲ್ಲ ಸಿಗದೇ ಇರೋರು ನಿಮಗೆ ಯಾವ ಬೆಲ್ಲ ಅಲ್ಲಿ ನಿಮಗೆ ಅವೈಲಬಲ್ ಇದೆಯೋ ಅದೇ ಬೆಲ್ಲವನ್ನು ಯೂಸ್ ಮಾಡ್ಬೋದು. ಆದರೆ ಕಪ್ಪು ಬೆಲ್ಲ ಅಥವಾ ಉಂಡೆ ಬೆಲ್ಲವನ್ನು ನೀವು ಹಾಕ್ಕೊಂಡ್ರೆ ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದು ಚೆನ್ನಾಗಿ ಕುದಿಬೇಕು, ತುಂಬ ಚೆನ್ನಾಗಿದು ಕುದಿಬೇಕು. ಇದು ಕುದ್ದುಬಿಟ್ಟು ಈ ಪುಡಿಯಲ್ಲಿರುವಂತಹ ಅಂಶನೆಲ್ಲ ಈ ನೀರು ಹೀರ್ಕೊಳ್ಬೇಕು. ಇದು ನೋಡಿ, ಆಲ್ಮೋಸ್ಟ್ ಕುದೀತಾ ಇದೆ. ಇದು ಕುದ್ದು 2 ಲೋಟ ನೀರು ಹಾಕಿರೋದು 1 ಲೋಟ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೊಳ್ಬೇಕು. ನೋಡಿ, ಇದು ಆಲ್ಮೋಸ್ಟ್ ಇವಾಗ 1 ಲೋಟ ನೀರಿಗೆ ಬಂದಿದೆ. ಈಗ ನಾನೇನು ಮಾಡ್ತೀನಿ, ಗ್ಯಾಸ್ನ ಆಫ್ ಮಾಡ್ತೀನಿ. ಇದು ಫುಲ್ಲು ಕಪ್ಪು ಕಲರ್ ಬಂದಿರತ್ತೆ. ಈಗ ನಾನು ಇದನ್ನು ನೀವು ಸೋಸ್ಕೊಂಡಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತ ಹೇಳಿದರೆ ಆ ಪುಡಿ ಸಮೇತನೇ ಹಾಕ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾನಿವಾಗ ಒಂದು ಗ್ಲಾಸಿಗೆ ಈ ಕಷಾಯವನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಿವಾಗ ಟ್ರಾನ್ಸ್ಫರ್ ಮಾಡಿ ಆಗಿದೆ. ಇದು ಕುಡಿಯೋದಕ್ಕೆ ಚೆನ್ನಾಗೇ ಇರುತ್ತೆ. ಜೀರಿಗೆ ಕಾಫಿ ಎಲ್ಲ ಕುಡ್ದಿರ್ತೀರ ಅಲ್ವಾ, ಸೇಮ್ ಟು ಸೇಮ್ ಅದೇ ಥರ ಇರುತ್ತೆ. ಇದು ಲೈಟ್ ಶೇಡಿಗೆ ಈ ಕಲರ್ ಕಾಣ್ತಾ ಇದೆ, ಬಟ್ ಇದು ಬ್ಲ್ಯಾಕ್ ಕಲರಲ್ಲಿ ಬಂದಿರತ್ತೆ. ನಾನು ಇವಾಗ ಏನು ಫ್ಲ್ಯಾಶ್ ಲೈಟ್ ಆಫ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಅದು ಬ್ಲ್ಯಾಕ್ ಕಲರಲ್ಲಿರುತ್ತೆ. ನೋಡಿ, ಕರೆಕ್ಟಾಗಿ ಈ ಕಲರ್ ಬಂದಿರತ್ತೆ. ಇದನ್ನು ನೀವು ದಿನದಲ್ಲಿ 2ರಿಂದ 3 ಸಲ ಈ ಕಷಾಯವನ್ನು ಕುಡಿಯೋದ್ರಿಂದ ನಿಮಗೆ ಎಂಥದ್ದೇ ಡ್ರೈ ಕಾಫ್ ಇದ್ದರೂ ಸಹ ಇದರಿಂದ ಗುಣ ಆಗುತ್ತೆ. ನಂಜಿನಿಂದ ಸ್ಟಾರ್ಟ್ ಆಗಿದ್ರೂ ಗುಣ ಆಗುತ್ತೆ, ಆ್ಯಂಡ್ ಹೀಟಿಂದ ಸ್ಟಾರ್ಟ್ ಆಗಿದ್ರೂ ಸಹ ಕಡಿಮೆ ಆಗುತ್ತೆ.
ನನಗೂ ಒಂದೊಂದು ಸತಿ ಡ್ರೈ ಕಾಫ್ ಸ್ಟಾರ್ಟ್ ಆಗುತ್ತೆ, ಆವಾಗ ನಾನು ಇದೇ ಕಷಾಯನ ಮಾಡ್ಕೊಂಡು ಕುಡಿತೀನಿ. ಆವಾಗ ನನಗೆ ಡ್ರೈ ಕಾಫ್ ಕಡಿಮೆ ಆಗಿದೆ. ಅದಕ್ಕೋಸ್ಕರ ಈ ಹೋಮ್ ರೆಮಿಡಿಯನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ. ಐ ಹೋಪ್ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೀವು ಸಹ ಈ ಹೋಮ್ ರೆಮಿಡಿಯನ್ನು ಮಾಡಿಬಿಟ್ಟು ಕಡಿಮೆ ಆಯಿತಾ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಥ್ಯಾಂಕ್ ಯು ಫ್ರೆಂಡ್ಸ್. ಬಾಯ್.